ಹಾಯ್ ಎಲ್ಲರಿಗೂ, ವೆಲ್ಕಮ್ ಟು ಕೆಎಫ್ಐ ಟಾಕ್ಸ್. ಕೆಜಿಎಫ್ ಚಾಪ್ಟರ್ ಟೂ ಸಿನಿಮಾದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡ್ತೀನಿ ಈ ವಿಡಿಯೋದಲ್ಲಿ. ಅದರ ಜೊತೆಗೆ ಯಾವ ಥರ ಹೆಲ್ಪ್ ಆಗುತ್ತೆ ಈ ಒಂದು ಒಂದು ವಿಷಯ, ಯಾವ ಥರ ಹೆಲ್ಪ್ ಆಗುತ್ತೆ ಸಿನಿಮಾಗೆ ಅನ್ನೋದನ್ನು ಕೂಡ ನಾನು ಮಾತಾಡ್ತೀನಿ ಈ ವಿಡಿಯೋದಲ್ಲಿ. ಸೊ ಅದಕ್ಕಿಂತ ಮುಂಚೆ ನೀವಿನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಟ್ರೈಲರ್ 27th ಬರ್ತಾ ಇದೆ. ಆ್ಯಂಡ್ ಇನ್ನೊಂದು ಇನ್ಫಾರ್ಮೇಷನ್ ಬಂದಿದ್ದೇನಪ್ಪ ಅಂದರೆ, ಪೃಥ್ವಿರಾಜ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಆಲ್ರೆಡಿ ಗೊತ್ತು, ಕೇರಳದಲ್ಲಿ ಪೃಥ್ವಿರಾಜ್ ಸುಕುಮಾರನ್ ಅವರು KGF ಚಾಪ್ಟರ್ 2 ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮೇ ಬಿ ಅವರು ರೀಸೆಂಟ್ಲಿ ಟ್ರೈಲರ್ನ ನೋಡಿರ್ಬೋದು, ಯಾಕಂದರೆ KGF ಟೀಮು ಪೃಥ್ವಿರಾಜ್ ಅವ್ರನ್ನ ಮೀಟ್ ಮಾಡಿದ್ರು. ಆ್ಯಂಡ್ ಪೃಥ್ವಿರಾಜ್ ಅವರು ಕೂಡ ಒಂದು ಟ್ವಿಟರ್ ಪೋಸ್ಟ್ ಮಾಡಿದ್ರು, ನೆಕ್ಸ್ಟ್ ಲೆವೆಲಲ್ಲಿದೆ ಇದು, ಸೊ ಸ್ಟ್ಯಾಂಡರ್ಡ್ಸ್ನ ಒಂದು ಲೆವೆಲ್ ಜಾಸ್ತಿ ಮಾಡಿದ್ದಾರೆ ಪ್ರಶಾಂತ್ ನೀಲ್ ಅವರು ಅಂತ ಹೇಳಿದರು. ಮೋಸ್ಟ್ಲಿ ಅವರು ಟ್ರೈಲರ್ ನೋಡಿದ್ರು ಅಂತ ಅನಿಸ್ತಾ ಇದೆ. ಆ್ಯಂಡ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಬಟ್ ಅಪ್ಡೇಟ್ ಏನಪ್ಪ ಅಂದರೆ, ಕೇರಳದಲ್ಲಿ KGF ಚಾಪ್ಟರ್ 2 ಸಿನಿಮಾಗೆ ಥಿಯೇಟರ್ ಬುಕ್ಕಿಂಗ್ಸ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಸೊ ಅಗ್ರಿಮೆಂಟ್ಸ್ ಪ್ರೊಸೆಸಿಂಗ್ ಅಲ್ಲಿದೆ. ಸೊ ಇಟ್ ಈಸ್ ಗೋಯಿಂಗ್ ಟು ಬಿ ಎ ವೈಡ್ ರಿಲೀಸ್ ಫಾರ್ KGF ಚಾಪ್ಟರ್ 2 ಇನ್ ಕೇರಳ. ಸೊ ಚಾಪ್ಟರ್ 1 ಥರ ಅಲ್ಲ, ಚಾಪ್ಟರ್ 2 ಒಂದು ಪ್ರಾಪರ್ ಮಲಯಾಳಂ ಸಿನಿಮಾ ಅಥವಾ ಒಂದು ಪ್ರಾಪರ್ ದೊಡ್ಡ ತಮಿಳ್ ಸಿನಿಮಾ ಕೇರಳದಲ್ಲಿ ಯಾವ ಥರ ರಿಲೀಸ್ ಆಗುತ್ತೋ ಆ ಥರ ಒಂದು ದೊಡ್ಡ ಮಟ್ಟದಲ್ಲಿ ರಿಲೀಸ್ ಪ್ಲಾನಿಂಗ್ ನಡೀತಾ ಇದೆ. ಆ್ಯಂಡ್ ಸಾಕಷ್ಟು ದೊಡ್ಡ ದೊಡ್ಡ ಥಿಯೇಟರ್ಸ್ ಬುಕ್ ಆಗಿದೆಯಂತೆ ಇವಾಗ KGF ಚಾಪ್ಟರ್ 2ನ ಸ್ಕ್ರೀನ್ ಮಾಡೋಕ್ಕೆ. ಸೊ ಈ ಒಂದು ವಿಷಯ ಯಾತಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಂದರೆ, ಒಂದು ಕನ್ಫ್ಯೂಷನ್ ಇರೋದು, ಬೀಸ್ಟ್ ಏನಾದರೂ ರಿಲೀಸ್ ಆಗುತ್ತಾ, ಮೇ ಬಿ 13th ರಿಲೀಸ್ ಆಗುತ್ತಾ ಅಥವಾ 14th ರಿಲೀಸ್ ಆಗುತ್ತಾ ಅನ್ನೋ ಒಂದು ಕ್ಲಾರಿಟಿ, ಅಥವಾ KGF ರಿಲೀಸ್ ಟೈಮಲ್ಲಿ ಬೀಸ್ಟ್ ರಿಲೀಸ್ ಆಗುತ್ತೋ ಇಲ್ವೋ ಅನ್ನೋ ಒಂದು ಕ್ಲಾರಿಟಿ ಕೂಡ ಸದ್ಯಕ್ಕಿಲ್ಲ. ಸನ್ ಪಿಕ್ಚರ್ಸ್ ಅವರು ಕ್ಲಿಯರ್ ಆಗಿ ಹೇಳಿಲ್ಲ ರಿಲೀಸ್ ಡೇಟ್. ಬಟ್ ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದಾರೆ, ಸಾಂಗ್ಸ್ ಎಲ್ಲ ಬಂದಿದೆ, ಸೂಪರ್ ಹಿಟ್ ಆಗಿದೆ. ಅಕಸ್ಮಾತ್ ಇನ್ ಕೇಸ್ ರಿಲೀಸ್ ಮಾಡ್ತೀವಿ ಅಂತ ಏನಾದರೂ ನ್ಯೂಸ್ ಬಂದರೆ, ನಮ್ಮ ಸಿನಿಮಾ KGF ಚಾಪ್ಟರ್ 2 ಸಿನಿಮಾ ಒಂದು ಸ್ವಲ್ಪ ಅಪ್ಪರ್ ಹ್ಯಾಂಡಲ್ ಇರುತ್ತೆ. ಆ ಥರ ಏನಾದರೂ ಒಂದು ರಿಲೀಸ್ ಮಾಡ್ತೀವಿ ಅಂತ ಅವ್ರು ಬಂದ್ರು, ಯಾಕೆಂದರೆ ನಾವು ಮುಂಚೆನೇ ಅಗ್ರಿಮೆಂಟ್ಸ್ ಎಲ್ಲ ಮಾಡಿ ಬ್ಲಾಕ್ ಮಾಡಿ ಇಟ್ಟಿದ್ದೀವಿ ಥಿಯೇಟರ್ಸ್ನ. ಸೊ ನಾವು ಪ್ರಾಬ್ಲಮ್ನ ಅಥವಾ ಥ್ರೆಟ್, ಬೀಸ್ನ ಥ್ರೆಟ್ ಅಂತಲೂ ಹೇಳ್ಬೋದು, ಅಂದರೆ ಎನಿಮಿ ಥರ ಅಲ್ಲ, ಬಟ್ ನಾನು ಜನರಲ್ ಆಗಿ KGF ಪರವಾಗಿ ಮಾತಾಡ್ತಿರೋದ್ರಿಂದ ಯಾವ ಥರ ಆಗ್ಬೋದು, ನಮ್ಮ ಸಿನಿಮಾಗೆ ತೊಂದರೆ ಆಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ಅಕಸ್ಮಾತ್ ಅವರು ರಿಲೀಸ್ ಮಾಡ್ತೀವಿ ಅಂತ ಮುಂದೆ ಬಂದರೆ, ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ, ನಮಗೆ ಕೇರಳದಲ್ಲಿ ಥಿಯೇಟರ್ಸ್ ಬುಕ್ ಆಗಿರುತ್ತೆ, ಒಂದು ಸೇಫ್ ಪೊಸಿಷನಲ್ಲಿ ಇರ್ತೀವಿ ನಾವು. ಯಾಕಂದರೆ ಒಂದು ತಿಂಗಳ ಮುಂಚೆನೆ, ಒಂದೂವರೆ ತಿಂಗಳ ಮುಂಚೆನೆ ಥಿಯೇಟರ್ಸ್ ಬುಕ್ ಮಾಡಿ ಇಟ್ಕೊಂಡಿದ್ದೀವಿ. ಸೊ ಬೀಸ್ಟ್ ಅವ್ರು ಬರ್ತೀವಿ ಅಂದ್ರೂ ಅವ್ರಿಗೆ ಜಾಸ್ತಿ ಸ್ಕ್ರೀನ್ ಸಿಗಲ್ಲ, ಸೊ ಸ್ಪ್ಲಿಟ್ ಆಗಿಬಿಡತ್ತೆ ಅಲ್ಲಿ. ಮೇ ಬಿ KGF ಒಂದು ಸ್ವಲ್ಪ ಅಡ್ವಾಂಟೇಜ್ ಸಿಗ್ಬೋದು, ಯಾಕಂದರೆ ಮುಂಚೆನೆ ಅಗ್ರಿಮೆಂಟ್ಸ್ ಆಗಿರುತ್ತೆ, ಮುಂಚೆನೆ ಆ ಒಂದು ಡಿಸ್ಕಷನ್ಸ್ ಆಗಿರುತ್ತೆ. ಸೊ ಆ ಒಂದು ಅಡ್ವಾಂಟೇಜ್ ಸಿಕ್ಕಿದೆ ಈ ಒಂದು ವಿಷಯ ಮಾಡಿರೋದ್ರಿಂದ ಅಂತ ಹೇಳ್ತೀನಿ. ಆ್ಯಂಡ್ ಇಟ್ ಈಸ್ ರಿಯಲಿ ಗುಡ್. ಸೊ ಏನಪ್ಪ ಅಂದರೆ, ಪ್ರಾಬ್ಲಮ್ನ ಡೈರೆಕ್ಟಾಗಿ ಸಾಲ್ವ್ ಮಾಡೋಕ್ಕೆ ಹೋಗೋ ಬದಲು ಇಂಡೈರೆಕ್ಟಾಗಿ ಅಟ್ಯಾಕ್ ಮಾಡಬೇಕು, ಇಂಡೈರೆಕ್ಟಾಗಿ ಸ್ಟ್ರಾಟಜಿಕ್ಕಾಗಿ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು. ಸೊ ಇವಾಗ ಕೇರಳ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ KGF ಚಾಪ್ಟರ್ 2, ಬೀಸ್ಟ್ ಆಟೋಮೆಟಿಕಲಿ ರಿಲೀಸ್ ಮಾಡೋಕ್ಕೆ ಮುಂದೆ ಬರಲ್ಲ. ಯಾಕಂದರೆ ಕೇರಳ ಇಸ್ ಅ ಹ್ಯೂಜ್ ಮಾರ್ಕೆಟ್ ಫಾರ್ ವಿಜಯ್ ಅವ್ರಿಗೆ. ಸೊ ಅಲ್ಲಿ ನಾವು ಒಂದು ಬಿಗಿ ಹಿಡಿತಾ ಇದ್ರೆ ಅವರು ಕೂಡ ಒಂದು ಎರಡು ಸಲ ಯೋಚನೆ ಮಾಡ್ತಾರೆ. ಸೊ ಆ ಒಂದು ಬಿಗಿ ಹಿಡಿತ ಆಗಲೇ ನಮಗೆ ಸಿಗ್ತಾ ಇದೆ. ಸೊ ಇದನ್ನು ನಾವು ಬೇರೆ ಸ್ಟೇಟ್ಸಲ್ಲೂ ಕಂಟಿನ್ಯೂ ಮಾಡಬೇಕು, ಎಸ್ಪೆಷಲಿ ಆಂಧ್ರನಲ್ಲಿ ಸ್ಟಾರ್ಟ್ ಆಗಿರತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಬೇಗ ಸೀಲ್ ಅಪ್ ಮಾಡಿಬಿಡ್ಬೇಕು ಅದನ್ನು. ಸೊ ಅದು ಮಾಡಿದ್ರೆ ಅವಾಗ ಬೇರೆ ಸಿನಿಮಾಗಳಿಗೆ ಆಸ್ಪದ ಸಿಗಲ್ಲ. ಸೊ ಆಗಿದ್ರೂ ಬರ್ತೀವಿ ಅಂದ್ರೂ ಕಷ್ಟ ಆಗೋದು ಅವ್ರಿಗೇನೆ, ನಮಗಾಗಲ್ಲ. KGF ಚಾಪ್ಟರ್ 2 ಆಗಲ್ಲ, ಅವರೇನೆ ಸ್ಟ್ರಗಲ್ ಮಾಡಿ ಥಿಯೇಟರ್ಸ್ನ ಕಿತ್ಕೊಳ್ಬೇಕು ಲಿಟ್ರಲಿ ಅವ್ರ ಸಿನಿಮಾನ ರಿಲೀಸ್ ಮಾಡಬೇಕಂದ್ರೆ. ಸೊ ಗುಡ್ ಪ್ಲಾನಿಂಗ್. ಆ್ಯಂಡ್ ಒಂದು ಒಂದು ವಿಷಯ ಕೇಳ್ತಿದ್ದೆ, ಕೇರಳದಲ್ಲಿ ಆಗಲೇ ಒಂದಷ್ಟು ಫ್ಯಾನ್ ಶೋ ಟಿಕೆಟ್ಸ್ ಕೂಡ ಮಾಡ್ತಾ ಇದ್ದಾರೆ ಅಂತ. ಎಷ್ಟು ನಿಜಾನೋ ಇಲ್ವೋ ಗೊತ್ತಿಲ್ಲ, ಬಟ್ ಅದನ್ನು ಮಾಡಿದ್ರು ಮಾಡಿದ್ರೆ ಇಟ್ ವಿಲ್ ಬಿ ಸೀಲ್ ಮಾಡ್ದಂಗೆ, ಅದು ಯಾರು ಏನು ಟಚ್ ಮಾಡೋಕ್ಕಾಗಲ್ಲ ಆ ದಿನ. 14th ಆ ವೀಕ್ ಡೆಡಿಕೇಟೆಡ್ ಟು KGF ಚಾಪ್ಟರ್ 2, ಬೇರೆ ಯಾವುದೇ ದೊಡ್ಡ ಸಿನಿಮಾ ಬಂದ್ರೂ ಏನು ಮಾಡೋಕ್ಕಾಗಲ್ಲ. ಸೊ ಇನ್ ಎ ವೇ ಇಟ್ ಈಸ್ ಗುಡ್. ಸೊ ಇದೇ ಥರ ಆದಷ್ಟು ಬೇಗ ಬೇರೆ ಸ್ಟೇಟ್ಸಲ್ಲೂ ಬೇಗ ಸೀಲ್ ಡೌನ್ ಆಗಲಿ ಈ ಒಂದು ಥಿಯೇಟರ್ ಬುಕಿಂಗ್ ಪ್ರೊಸೆಸ್ ಅಂತ ನಾನು ಅನ್ಕೊತಾ ಇದ್ದೀನಿ. ಆ್ಯಂಡ್ ಮಹಾರಾಷ್ಟ್ರನಲ್ಲಿ 100% ಆಕ್ಯುಪೆನ್ಸಿ ಕೊಟ್ಟಿದ್ದಾರೆ, ಆದಷ್ಟು ಬೇಗ ಅಲ್ಲಿ ಮಾಡಿದ್ರೆ, ಅಲ್ಲೂ ಕೂಡ ಈ ಪ್ರೊಸೆಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸ್ತದೆ. ನಿಮ್ಗೆ ಅನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.